ಆಹ್ವಾನಿತರೆ ಇಂಥ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಲ್ಲಿ ನನ್ನದೇ ಆದ ಒಂದು ವಿಚಾರವನ್ನು ಈ ಸಭೆ ಮುಂದೆ ಇಡಬೇಕಂತ ನಾನು ಯೋಚನೆ ಮಾಡಿದ್ದೇನೆ. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ, ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬರುವವರೆಗೆ ನನಗೆ ಅನಿಸಿದ್ದು ನಾನೊಬ್ಬ ಕೂಪಮಂಡುಕನಾಗಿದ್ದೆ. ಸಮಾಜದಲ್ಲಿ ಆಗುಹೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ಲೋಕಾಯುಕ್ತ ಸಂಸ್ಥೆಗೆ ಬಂದ ನಂತರ ಭಾಳಷ್ಟು ಅನ್ಯಾಯವನ್ನು ಕಂಡೆ. ಅದು ಕೂಡ ಸಂವಿಧಾನದಲ್ಲಿ ಜನರ ಸೇವೆಗಾಗಿ ಸೃಷ್ಟಿ ಮಾಡಿದಂಥ ಒಂದು ಸಂಸ್ಥೆ, ಅದರ ಹೆಸರು ಸರಕಾರ. ನಾನೊಬ್ಬ ರಾಜಕಾರಣಿ ಅಲ್ಲ. ಎಲ್ಲ ರಾಜಕೀಯ ಪಕ್ಷವನ್ನು ನಾನು ಲೋಕಾಯುಕ್ತನಾಗಿದ್ದಾಗ ಕಂಡಿದ್ದೇನೆ. ಈ ರೀತಿ ಯಾಕೆ ಆಗ್ತಾ ಇದೆ ಅನ್ನೋ ವಿಚಾರದಲ್ಲಿ ನನ್ನಲ್ಲಿ ನಾನು ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ನಮ್ಮ ಸಮಾಜದಿಂದ ಕಳ್ಕೊಂಡ ಸಮಾಜ ನಮ್ಮ ಸಮಾಜ ಕಳ್ಕೊಂಡಂಥ ಕೆಲವು ಸಾಮಾಜಿಕ ಮೌಲ್ಯಗಳ ಬಗ್ಗೆ. ನನ್ನ ಅನಿಸಿಕೆಯಲ್ಲಿ ಇವತ್ತು ನಾವಿರುವಂತಹ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಮೌಲ್ಯಗಳ ಬಗ್ಗೆ ಯಾವುದೇ ವಿಚಾರ ಇಲ್ಲ. ಈ ಹಿನ್ನೆಲೆಯಲ್ಲಿ ಮುಂದೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕಾದ್ರೆ ಕೆಲವು ಮೌಲ್ಯಗಳ ಅಳವಡಿಸಬೇಕು ಅಗತ್ಯವಾಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದು ಕೂಡ ನನ್ನ ವಯಸ್ಸಿನವರಿಂದ ಸಾಧ್ಯವಿಲ್ಲ, ಯಾಕಂದರೆ ಈ ಸಮಾಜವನ್ನು ಈ ಮಟ್ಟಕ್ಕೆ ತಂದವರು ನನ್ನ ವಯಸ್ಸಿನವರು. ಯುವಕ ಯುವತಿಯರಿಂದ ಸಾಧ್ಯವಿದೆ, ಶಾಲಾ ವಿದ್ಯಾರ್ಥಿಗಳ ಕಾಲೇಜ್ ವಿದ್ಯಾರ್ಥಿಗಳಿಂದ ಸಾಧ್ಯವಿದೆ ಅನ್ನುವ ಹಿನ್ನೆಲೆಯಲ್ಲಿ ನಾನು ಸುಮಾರು 1048 ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ವಿದ್ಯಾರ್ಥಿಗಳ ಜೊತೆ ನನ್ನ ಒಂದು ಕೋರಿಕೆಯನ್ನು ಇಡ್ತಾ ಇದ್ದೇನೆ. ನಮ್ಮ ಹಿರಿಯರು ಕಟ್ಟಿದಂಥ ಹಲವಾರು ಮೌಲ್ಯಗಳಲ್ಲಿ ಕನಿಷ್ಠ ಎರಡು ಮೌಲ್ಯಗಳನ್ನಾದರೂ ನಾವು ಅಳವಡಿಸಿಕೊಳ್ಬೇಕು. ಒಂದು ತೃಪ್ತಿ ಅನ್ನುವ ಗುಣ. ತೃಪ್ತಿ ಇಲ್ಲದೇ ಇದ್ದರೆ ಒಂದು ರೋಗ ಬರ್ತದೆ, ದುರಾಸೆ, ಅದಕ್ಕೆ ಮದ್ದಿಲ್ಲ, ಎಷ್ಟು ಮಾಡಿದರೂ ಸಾಲಲ್ಲ. ನಮ್ಮ ದೇಶದಲ್ಲಿ ಅಭಿವೃದ್ಧಿಯಾದ, ನಾನು ಬೇಕಂತಲೇ ಈ ಪದವನ್ನು ಬಳಸ್ತಾ ಇದ್ದೇನೆ, ದುರಾಸೆಯ ಒಂದು ಉದಾಹರಣೆ ಕೊಡ ಬಯಸ್ತೇನೆ. 50ನೇ ದಶಕದಲ್ಲಿ ನಮ್ಮ ದೇಶದಲ್ಲಿ ಒಂದು ಹಗರಣ ಬಯಲಿಗೆ ಬಂದಿತ್ತು, ಜೀಪ್ ಹಗರಣ ಅಂತ. ಅದರಲ್ಲಿ ದೇಶಕ್ಕೆ ಆದ ನಷ್ಟ 52 ಲಕ್ಷ ರೂಪಾಯಿ. ತದನಂತರ ಪ್ರತಿ ವರ್ಷ ಒಂದೋ ಎರಡು ಹಗರಣಗಳು ಬಯಲಿಗೆ ಬರ್ತಾ ಇದ್ದವು. ಅದು ಮುಂದ್ರಾ ಹಗರಣ, LIC ಇರ್ಬೋದು, ದಾಲ್ಮಿಯಾ ಹಗರಣ, ಸೆಂಟ್ರಲ್ ಬ್ಯಾಂಕ್ ಇರ್ಬೋದು, ನಗರ್ವಾಲ ಹಗರಣ, ಭಾರತ್ ಬ್ಯಾಂಕ್ ಅಂತ ಹಲವು ಹಗರಣಗಳು ಬಯಲಿಗೆ ಬಂದಾಗ ಆ ಹಗರಣದ ಮೊತ್ತದಲ್ಲಿರುವಂಥ ಸೊನ್ನೆಗಳ ಅಭಿವೃದ್ಧಿ ಆಗ್ತಾ ಆಗ್ತಾ ಬಂತು. 80ನೇ ದಶಕದಲ್ಲಿ ಒಂದು ದೊಡ್ಡ ಹಗರಣ ಬಯಲಿಗೆ ಬಂದಿತ್ತು, ಬೋಫರ್ಸ್ ಅನ್ನುವ ಹಗರಣ. ಅದರಲ್ಲಿ ದೇಶಕ್ಕಾದ ನಷ್ಟ 64 ಕೋಟಿ. ಮಿಕ್ಕಿದ್ದನ್ನು ಬಿಟ್ಬಿಡೋಣ, ಸ್ವಲ್ಪ ಮುಂದಕ್ಕೆ ಬರೋಣ. 2010ಕ್ಕೆ ಬಂದಾಗ ಎರಡು ಹಗರಣಗಳು ಬಯಲಿಗೆ ಬಂದವು, ಕಾಮನ್ವೆಲ್ತ್ ಗೇಮ್ಸ್. ಅದರಲ್ಲಿ ದೇಶಕ್ಕಾದ ನಷ್ಟ 70,000 ಕೋಟಿ ರೂಪಾಯಿ. ಈ ಸಂಖ್ಯೆ ನಂದಲ್ಲ, ಇದನ್ನು ವಿಚಾರಣೆ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಮೂಲಕ ಕೊಟ್ಟಂತಹ ಸಂವಿಧಾನದ ಒಬ್ಬ ಅಧಿಕಾರಿ, CAG ಕಾಂಪ್ಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಆಫ್ ಇಂಡಿಯಾ, ಅವರಂತಾರೆ ಕಾಮನ್ವೆಲ್ತ್ ಗೇಮ್ಸಲ್ಲಿ ಕೆಲವು ಅಧಿಕಾರದಲ್ಲಿದ್ದಂಥ ವ್ಯಕ್ತಿಗಳು 70,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದ್ರು. ಅದೇ ವರ್ಷ 2G ಹಗರಣ ಒಂದು ಹಗರಣ ಬಯಲಿಗೆ ಬಂದಿತ್ತು. ಅದರಲ್ಲಿ ದೇಶಕ್ಕೆ ಆದ ನಷ್ಟ 176,000 ಕೋಟಿ ರೂಪಾಯಿ. 2012ರಲ್ಲಿ ಕೋಲ್ಗೇಟ್ ಕಲ್ಲಿದ್ದಲಿನ ಹಗರಣ, ಅದರಲ್ಲಿ ದೇಶಕ್ಕೆ ಆದಂಥ ನಷ್ಟ 186,000 ಕೋಟಿ ರೂಪಾಯಿ. ಬಂಧುಗಳೇ, ಈ ಒಂದು ದುರಾಸೆಯಿಂದ ಈ ದೇಶಕ್ಕಾಗುವಂಥ ಒಂದು ಆರ್ಥಿಕ ಸಮಸ್ಯೆಯನ್ನು ನೀವು ನೋಡಿದ್ದೀರಾ? ಎಷ್ಟು ವರ್ಷ ಕಾಲ ಇದೇ ರೀತಿ ನಮ್ಮ ದುರಾಸೆ ಮುಂದುವರಿತಾ ಬಂದರೆ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಕ್ಕೆ ಸಾಧ್ಯವಿದೆ? ಎರಡನೇ ಮೌಲ್ಯ ಮಾನವೀಯತೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ, ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ, ನಮಗೆ ಮೇಲ್ಪಟ್ಟಂಥ ಗುಂಪು ಯಾವುದೂ ಇಲ್ಲ ಅಂತ. ತಪ್ಪು ತಿಳುವಳಿಕೆ.
ಮಾನವನ್ನು ಗುಂಪೇ ಇಲ್ಲ. ನಾವು ಹುಟ್ಟುವುದು ಹೋಮೋ ಸೆಪಿಯನ್ಸ್ ಎನ್ನುವ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಭಾಳಷ್ಟು ವ್ಯತ್ಯಾಸ ಇದೆ. ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ, ಅದು ಕೂಡ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕೆನ್ನುವುದು. ಎಲ್ಲಿದೆ ಇವತ್ತು ಮಾನವೀಯತೆ? ನೀವು ನೋಡ್ತೀರ, ಅಪಘಾತಗಳು ನಡೀತಾ ಇರ್ತವೆ, ದೂರದಿಂದ ವಿಡಿಯೋ ಮಾಡ್ತೇವೆ, ಫೋಟೋ ತೆಗಿತೇವೆ, ಹತ್ತಿರ ಯಾರೂ ಹೋಗಲ್ಲ. ಇಂಥ ಸಮಾಜದಲ್ಲಿ ನಮ್ಮ ಯುವಕರು ಯಾವ ರೀತಿಯ ಮೌಲ್ಯಗಳನ್ನು ಅಳವಡಿಸೋಕ್ಕೆ ಸಾಧ್ಯವಿದೆ? ಈ ಮೊತ್ತವನ್ನು ಕರ್ನಾಟಕ ರಾಜ್ಯದ ಒಂದು ವರ್ಷದ ಬಜೆಟ್ಗೆ ಹೋಲಿಸಿ ನೋಡಿ. 2018-17 ಆರೂವರೆ ಕೋಟಿ ಜನಸಂಖ್ಯೆಗೆ ಒಂದು ವರ್ಷಕ್ಕೆ ಮೀಸಲಾಗಿಟ್ಟಂಥ ಹಣ 180,000 ಕೋಟಿ ರೂಪಾಯಿ. ಆ 180,000 ಕೋಟಿ ರೂಪಾಯಲ್ಲಿ ಒಂದು ಕಾಮಗಾರಿಗೆ ಆಗಲಿ ಫಲಾನುಭವಿಗಾಗಲಿ ಹೋಗುವಂಥ ಹಣ ಎಷ್ಟಿರ್ಬೋದು ಅಂತ ತಿಳ್ಕೊಳ್ಳಿ. 1985 ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಹೇಳಿದ ಮಾತು, ಸರ್ಕಾರ ಕೊಡುವಂಥ 1 ರೂಪಾಯಿ ಅನುದಾನದಲ್ಲಿ ಫಲಾನುಭವಿಗೆ ಹೋಗುವುದು 15 ಪೈಸೆ ಮಾತ್ರ. ಇಂಥ ಒಂದು ಸಮಾಜದಲ್ಲಿ ನೀವು ಎಷ್ಟು ಮಾಹಿತಿ ಬೇಕಾದರೂ ಕೊಡಿ, ಅವರಿಗೆ ಬುದ್ಧಿವಂತರನ್ನಾಗಿ ಮಾಡಿ. ಆದರೆ ಅವರಲ್ಲಿ ತೃಪ್ತಿ ಅನ್ನುವ ಗುಣ ಇರ್ತದೋ ಅಥವಾ ಮಾನವೀಯತೆ ಅನ್ನುವ ಗುಣ ಇರ್ತದೋ? ಇರಲ್ಲ. ಇಲ್ಲಿ ವಿದ್ಯಾಸಂಸ್ಥೆಗಳಿಗೆ ಸೇರಿದಂಥ ಆಡಳಿತ ಮಾಡುವವರು ಭಾಳಷ್ಟು ಜನ ಇದ್ದೀರಾ. ಈ 2 ಮೌಲ್ಯಗಳನ್ನು ನೀವು ವಿದ್ಯಾಸಂಸ್ಥೆಗಳು ನಿಮ್ಮ ಪಠ್ಯಗಳಲ್ಲಿ ಸೇರಿಸಿ, ಈ ಮೌಲ್ಯಗಳನ್ನು ನಿಮ್ಮ ಯುವಕ ಯುವತಿಯರಲ್ಲಿ ಅಳವಡಿಸೋ ಪ್ರಯತ್ನ ಮಾಡಿದರೆ ಈ ದೇಶದಲ್ಲಿ ಭಾಳಷ್ಟು ಶಾಂತಿ ಸೌಹಾರ್ದ ಇರಬಹುದು ಅನ್ನೋದು ನನ್ನ ಅನಿಸಿಕೆ. ಬಂಧುಗಳೇ, ಮುಂದಿನ ವರ್ಷದಲ್ಲಾದರೂ ನಿಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯಲ್ಲಿ ಈ 2 ಮೌಲ್ಯಗಳನ್ನು ಅಳವಡಿಸುವಂಥ ಪ್ರಯತ್ನ ಮಾಡಿ. ಎಷ್ಟೇ ಸೌಲಭ್ಯ ಕೊಟ್ಟರೂ ಅಷ್ಟೇ, ಒಳ್ಳೆಯ ಟೀಚರ್ಗಳನ್ನು ನೀವು ನೇಮಕ ಮಾಡಬಹುದು, ಆದರೆ ಅವರಲ್ಲಿ ಮೌಲ್ಯಗಳ ಬಗ್ಗೆ ಮಾಹಿತಿ ಇಲ್ಲದೇ ಇದ್ದರೆ ಯಾವ ರೀತಿಯಲ್ಲಿ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ? ಅಂಥ ಒಂದು ಸಮಾಜವನ್ನು ಕಟ್ಟುವ ಪ್ರಯತ್ನ ಆಗಬೇಕನ್ನೋದು ನನ್ನ ಅನಿಸಿಕೆ. ಇನ್ನು ಮುಂದಿನ ವರ್ಷ ಆದರೂ ಶಂಕರಡ್ಡಿ ಅಂತ ಮೆಮೋರಿಯಲ್ ಟ್ರಸ್ಟ್ನವರು ಒಂದು ಸೂಕ್ತ ಶಾಲೆಯನ್ನು ಅವರ ಪ್ರಶಸ್ತಿಗೆ ನೇಮಕ ಮಾಡೋದು ಚುನಾವಣೆ ಮಾಡೋದಿದ್ದರೆ ಅದರಲ್ಲಿ ಅವರ ವಿದ್ಯಾ ವಿಚಾರದಲ್ಲಿ ಮೌಲ್ಯಗಳ ಬಗ್ಗೆ ಏನಾದರೂ ಪಠ್ಯಗಳು ಇವೆ ಅನ್ನುವುದನ್ನು ನಾವು ತಿಳ್ಕೊಳ್ಬೇಕು. ಅಂಥ ವಿದ್ಯಾಸಂಸ್ಥೆಗಳಿಗೆ ಜಾಸ್ತಿ ಒತ್ತು ಕೊಡಬೇಕು. ಅವರಿಂದ ಮುಂದೆ ಈ ಸಮಾಜಕ್ಕೆ ಬರುವಂಥ ಯುವಕ ಯುವತಿಯರು ಒಂದು ಮೌಲ್ಯದ ಆಧಾರದ ಮೇಲೆ ಜೀವನ ನಡೆಸುವಂಥ ಒಂದು ಅಭ್ಯಾಸವನ್ನು ಅವರಲ್ಲಿ ಹುಟ್ಟಿಸ್ಬೇಕನ್ನೋದು ನನ್ನ ಅನಿಸಿಕೆ, ನನ್ನ ಪ್ರಯತ್ನ. ಬಂಧುಗಳೇ, ಈ ಮುಂದಿನ ಸಮಾಜ ನಮ್ಮ ಜಿಲ್ಲೆಯಲ್ಲಿಂದಾದರೂ ಶುರು ಆಗಲಿ. ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಕೂಡ ತೃಪ್ತಿ ಮತ್ತು ಮಾನವೀಯತೆಯನ್ನು ಕನಿಷ್ಠ ಈ 2 ಮೌಲ್ಯಗಳನ್ನು ನಿಮ್ಮ ವಿದ್ಯಾ ಪಠ್ಯಪುಸ್ತಕಗಳಲ್ಲಿ ಅಳವಡಿಸಿ ಅಂತ ಕೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.